लूकन सुवार्ते हत्तने अध्याय वचन that he entered a certain village and a certain woman named Martha welcomed him into her house avaru sanchara maduttiruvaga aatanu ondavanondu hallige bandanu alli Marthaal emba obba striyu aatananu tanna maneyalli ilisikondalu and she had a sister called Mary who also sat at Jesus's feet and heard his word aakige mariyal emba obba tangi iddalu ikeyo swamiya padagala valiyalli koottukondo aatara vakyavannu kelutiddalu there were many homes in the village called Bethany Bethania emba ondu halliyalli Bethania emba pradeshadalli ondu nagaradalli alli aneka halligalidavu aneka manegalidavu but always Jesus would often visit Martha, Mary's and Lazarus house. Yesu Kristaru yavaglu kuda Martha, Maria, Lazarus avara manege maatrave sandesalu hogutiddaru. I believe this was because he was warmly welcomed by them. Aa nanu yaaru aa ondu manege Yesu Kristaru yaake sandestiddare endu nanage anisutundare avaru baala ondu santoshadinda aatananna swagata maadutiddaru. God will always go to a place when he celebrated not tolerated aa devaru yava onnu stalakke hogutanendare yaru aatranna santoshavagi aacharisuttaro aa stalakke hogutane athava aatanu ee stalakke saisikolluvanta stalakke aatanu hogodilla hallelujah hallelujah when God is celebrated God goes to such places devaranna yaru aacharisuttaro devaranna ishta hechagi yaru ishta padutaro avara manege hogalu aatanu bayisutane hallelujah such have been to many places ಸವೇ ನಾನು ಅನೇಕ ಸ್ಥಳಗಳಿಗೆ ಅನೇಕ ಮನೆಗಳಿಗೆ ನಾನು ಹೋಗಿದ್ದೆ ಅಂದ್ರೆ ಐ ವಿಸಿಟ್ ಸಮ್ ಸರ್ಟನ್ ಪ್ಲೇಸಸ್ ಅಂದ್ರೆ ಕೆಲವು ಸ್ಥಳಗಳಿಗೆ ನಾನು ಸಂದಿಸುವಂತ ಸಂದರ್ಭದಲ್ಲಿ ಲಿಟರಲಿ ಐ ಕ್ಯಾನ್ ಫೀಲ್ ಗಾಡ್ಸ್ ಪ್ರೆಸೆನ್ಸ್ ಆ ಕ್ಷಣವೇ ಆ ಕೂಡಲೇ ನಾನು ದೇವರ ಪ್ರಸನ್ನತೆಯನ್ನು ನಾನು ಅಲ್ಲಿ ಅನುಭವ ಮಾಡುತ್ತೇನೆ ಒನ್ ಆಫ್ ದ ರೀಸನ್ಸ್ ಫಾರ್ ದಿಸ್ ಇಸ್ ದೇಸ್ ಆರ್ ದ ಪ್ಲೇಸಸ್ ವೇರ್ ಗಾಡ್ ವಿಲ್ ಹ್ಯಾವ್ ಅ ಕಾನ್ಸ್ಟೆಂಟ್ ಪ್ರೇಸ್ ಅಂಡ್ ವರ್ಷಿಪ್ ಈ ಒಂದು ಸ್ಥಳಗಳಲ್ಲಿ ದೇವರ ಪ್ರಸನ್ನತೆ ನಿರಂತರವಾಗಿ ಇರುವುದಕ್ಕೆ ಕಾರಣವೇನೆಂದರೆ ಅಲ್ಲಿ ನಡೆಯುವಂತ ನಿರಂತರವಾದ ಸ್ತುತಿ ಆರಾಧನೆ ನಿಮಿತ್ತವಾಗಿ ಆಗಿದೆ Chapter 22, verse number 3. See what the Bible says. But you are holy, enthroned in the praises of Israel. Israelera stotra simhasanadalli iruvatane neeru pavitra swarupanu. Hallelujah. What is the meaning of this? Idara artha enagide? Wherever people want to praise God, ellelli devarinna stuti madalu janagalu bayisuttaro. God says, devaru ee rite helutiddare. I will be there. Nanu alliruttene. Hallelujah. If you praise God, neevu devaranna stotra madodadare. Whatever place, yava sthalave agirali. God is enthroned there. Devaru alli ಸಿಂಹಾಸನರೂಢನಾಗುತ್ತಾನೆ ಈ ಒಂದು ರಹಸ್ಯವನ್ನು ನೀವು ಕಂಡುಹಿಡಿದುಕೊಂಡಿರುವುದಾದರೆ ನೀವು ಆಶೀರ್ವಸಲ್ಪಟ್ಟಂತ ವ್ಯಕ್ತಿಗಳಾಗುತ್ತೀರಿ ನಿಮ್ಮ ಒಂದು ಮನೆ ಆಶೀರ್ವಸಲ್ಪಟ್ಟಂತ ಮನೆ ಆಗುತ್ತದೆ ದೇವರು ಮಾತನ್ನು ಹೇಳ್ತಾನೆ God resides. ಆ ಸ್ತುತಿ ಸ್ತೋತ್ರಗಳಲ್ಲಿ ಆತನು ನೆಲೆಗೊಳ್ಳುವವನಾಗಿದ್ದಾನೆ. Turn your life into praising God. ನಿಮ್ಮ ಜೀವಿತವನ್ನು ಸ್ತುತಿ ಸ್ತೋತ್ರದಲ್ಲಿ ನೀವು ಕಾಲವನ್ನು ಕಳೆಯುವವರಾಗಿರಿ. God turns your morning into joy. ದೇವರು ನಿಮ್ಮ ಅಳಲನ್ನ ನಿಮ್ಮ ಕೂಗನ್ನ ಆತನು ಸಂತೋಷವಾಗಿ ಮಾರ್ಪಡಿಸುತ್ತಾನೆ. ನಿಮ್ಮ ಬೇಸರಗಳು ನಿಮ್ಮ ಅಳುಗಳು ಎಲ್ಲವೂ ಕೂಡ ಅದು ಸಂತೋಷವಾಗಿ ಮಾರ್ಪಡುತ್ತದೆ. ನೀವು ಆಗ ದೇವರ ಮಹಿಮೆಯನ್ನು ಕಾಣುವವರಾಗಿರುತ್ತೀರಿ. ಹಲ್ಲೆಲೂಯಾ. ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ವಾಕ್ಯದ ಪ್ರಕಾರವಾಗಿ ಈ ಒಂದು ವಾಕ್ಯದ ಪ್ರಕಾರ ದೇವರು ನಿಮ್ಮನ್ನೆಲ್ಲ ಆಶೀರ್ವದಿಸಲಿ. ಲೂಕನ ಸುವಾರ್ತೆ 10ನೇ ಅಧ್ಯಾಯ 38 ವಚನ ಪ್ರಕಾರವಾಗಿ ದೇವರು ನಿಮ್ಮನ್ನೆಲ್ಲ ಆಶೀರ್ವದಿಸಲಿ.
ಸಮಯದಲ್ಲಿ ಪ್ರಾರ್ಥನೆ ಮಾಡಲು ಹೋಗೋಣ. ಪರಿಶುದ್ಧನಾದ ದೇವರಿನ ನಾಮಕ್ಕೆ ಸ್ತೋತ್ರವಾಗಲಿ ಯೇಸಪ್ಪ. ಕರ್ತನೆ, ನಿನ್ನ ಸನ್ನಿಧಿಯಲ್ಲಿ ಈ ಬೆಳಗಿನ ಜಾವದಲ್ಲಿ ಬರುವುದಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಕರ್ತನೇ ರಾಜ, ಒಂದು ವೇಳೆ ನಾವಿರುವಂತಹ ಸ್ಥಳದಲ್ಲಿ ಕರ್ತನೆ ಹೊಂದಿರುವಂತ ನಾವು ಇರುವಂತ ಉದ್ಯೋಗದ ಸ್ಥಳದಲ್ಲಿ ವ್ಯಾಪಾರದ ಸ್ಥಳದಲ್ಲಿ ಕರ್ತನೆ ಸಮಸ್ಯೆಗಳನ್ನ ಸೈತಾನನ ಕಾರ್ಯಗಳನ್ನ ನಾವು ಎದುರಿಸುತ್ತಿರುವುದಾದರೆ ಇವತ್ತಿನ ದಿವಸ ಒಂದು ರಹಸ್ಯವನ್ನ ಭೇದ ಮಾಡಿ ನಮಗೆ ನೀನು ಕೊಡ್ತಾ ಇದೆ ಯೇಸಪ್ಪ. ಆ ಒಂದು ಸ್ಥಳಗಳಲ್ಲಿ ಕರ್ತನೆ ನಮ್ಮನ್ನು ಮೇಲಕ್ಕೆ ತರಲು ಶಕ್ತನಾಗಿದೆ ಕರ್ತನೆ. ಆ ಸ್ಥಳದಿಂದ ನಾವು ಬದಲಾವಣೆ ಮಾಡುವಂತ ಅವಶ್ಯಕತೆ ಇಲ್ಲ. ಎಲ್ಲ ದುರಾತ್ಮಗಳು ಆ ಸ್ಥಳವನ್ನ ಬಿಟ್ಟು ಹೋಗಬೇಕಾಗಿದೆ ಕರ್ತನೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸದಿಂದ ಸ್ತುತಿ ಆರಾಧನೆಯನ್ನು ನಾವು ಮಾಡುವ ಹಾಗೆ, ನಿನ್ನನ್ನ ಸ್ತುತಿಸುವ ಹಾಗೆ, ಕೊಂಡಾಡುವ ಹಾಗೆ ಕರ್ತನೆ ರಾಜ, ನಿನ್ನನ್ನ ಕರ್ತನೆ ಮಹಿಮೆ ಪಡಿಸುವ ಹಾಗೆ ಕರ್ತನೆ, ಸ್ತುತಿ ಸ್ತೋತ್ರಗಳೊಂದಿಗೆ ನಮ್ಮ ದಿನವನ್ನು ನಾವು ಪ್ರಾರಂಭಿಸುವ ಹಾಗೆ ನಮಗೆ ಸಹಾಯಸ್ತವನ್ನ ಚಾಚು ಕರ್ತನೆ. ವ್ಯಾಪಾರದ ಸ್ಥಳಗಳೇ ಇರಬಹುದು, ಉದ್ಯೋಗದ ಸ್ಥಳಗಳೇ ಇರಬಹುದು ಸ್ವಾಮಿ, ಸಾಧ್ಯವಾದರೆ ನಮ್ಮ ಕರ್ತನೆ ರಾಜ ಇರುವಂತಹ ಮ್ಯೂಸಿಕ್ ಸಿಸ್ಟಮ್ ಇಂದ ಕರ್ತನೆ ಸ್ತುತಿ ಆರಾಧನೆ ಹಾಡುಗಳನ್ನ ಕರ್ತನೆ ಆಡುವುದಕ್ಕೆ ಇಡುವ ಹಾಗೆ, ಅದನ್ನ ಕೇಳಿಸಿಕೊಳ್ಳುವ ಕೆಲಸ ಕಾರ್ಯಗಳನ್ನ ಮಾಡುವ ಹಾಗೆ ಕರ್ತನೆ, ಒಬ್ಬೊಬ್ಬ ವ್ಯಾಪಾರಸ್ಥರನ್ನ ಒಬ್ಬೊಬ್ಬ ಉದ್ಯೋಗಸ್ಥರನ್ನ ನೀನು ನಡೆಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ನಿನ್ನ ಪ್ರಸರದ ವ್ಯಾಪಾರದ ಸ್ಥಳದಲ್ಲಿ, ಮನೆಗಳಲ್ಲಿ, ಉದ್ಯೋಗದ ಸ್ಥಳದಲ್ಲಿ ಇಳಿಯುವುದಾಗಲಿ ಕರ್ತನೆ. ರಾಜ ಇದಕ್ಕೆ ವಿರುದ್ಧವಾಗಿ ಕರ್ತನೆ ಸ್ತುತಿ ಮಾಡುವುದಕ್ಕೆ, ಸ್ತೋತ್ರ ಮಾಡುವುದಕ್ಕೆ ತಡೆ ಒಡ್ಡುವಂತ, ಮನುಷ್ಯರಲ್ಲಿ ಕಾರ್ಯ ಮಾಡುವಂತ ಎಲ್ಲ ಸೈತಾನನ ಅಂಧಕಾರದ ಶಕ್ತಿಗಳ ಬಲಗಳನ್ನ ನಜರೇತಿನ ಯೇಸುವಿನ ನಾಮದಲ್ಲಿ ಬಂಧಿಸಿ ಮುರಿದಾಕ್ತಾನೆ. ಬಿಡುಗಡೆ ವಂಚ ಮಾಡಿ ಒಬ್ಬೊಬ್ಬರನ್ನು ನಡೆಸುವ ಯೇಸಪ್ಪ ಕರ್ತನೆ, ಕರ್ತನಾದ ಯೇಸು ಸ್ವಾಮಿ ಹೆಸರಲ್ಲಿ ಪ್ರಾರ್ಥಿಸಿ.